ಆಚರಣೆಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಒಂದು 10ನೇ ಜನರೇಷನಿಂದ ಇದು ನಡ್ಕೊಂಡು ಬರ್ತಾ ಇದೆ. ಪ್ರತಿ 3 ವರ್ಷಕ್ಕೆ ಜಾತ್ರೆ ನಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ 4 ದಿವಸ ಜಾತ್ರಾ ಮಹೋತ್ಸವ. ಮೊದಲನೇ ದಿವಸ ಆಂಜನೇಯನಿಗೆ ನೆಲ್ದಾರು ತಿಂಗಳು, 2ನೇ ದಿವಸ ಬಿಸಿಲು ಮಾರಮ್ಮನಿಗೆ ಅಭಿಷೇಕ ಮತ್ತು ಅನ್ನಕ್ಕಾಗಿ ಪೂಜೆ ಮಾಡಿ ಮತ್ತು ಉಯ್ಯಾಲೆ ಪೂಜೆ ಮಾಡ್ತೀವಿ. ಉಯ್ಯಾಲೆ ಪೂಜೆ ಮಾಡಿದಂಥ ನೆಕ್ಸ್ಟ್ ಬಂದು ನಾವು ರಾಮ ದೇವತೆನ ನಮ್ಮೂರೊಳಗೆ ತೊಗೊಂಡ್ಬರ್ತೀವಿ. ಊರಿನ ದೇವತೆಯನ್ನು ನಾವು ಹೊರಗಡೆ ತೊಗೊಂಡೋಗ್ತೀವಿ. ಮತ್ತು ನಾವು ಗುರುವಾರದ ದಿವಸ ರಾಮ ದೇವತೆನ ಮನೆಗೆ ಕರ್ಕೊಂಡೋಗಿ ಮಣ್ಣು ತುಂಬಿ ಮತ್ತು ನಾವು ಲಾಲ್ಬಾಗಲ್ಲಿ ವಿಸರ್ಜನೆ ಮಾಡ್ಕೊತೀವಿ. ಮತ್ತು ಊರಿನ ದೇವತೆನ ನಾವು ಲಾಲ್ಬಾಗ್ ಇದು ಕರ್ಕೊಂಬಂದು ದೇವಸ್ಥಾನದಲ್ಲಿ ಕೂರಿಸ್ತೀವಿ. ಮತ್ತು ಈ ಗ್ರೀಸ್ ಕಂಬ ಇದು ಮತ್ತು ಕುಟ್ಟಕಾಯಿ ಹೊಡೆಯೋದು, ಆಮೇಲೆ ಸಿಡಿ ಮರ ಎಲ್ಲ ನಮ್ಮ ಊರಲ್ಲಿ ಎಲ್ಲ ಹಳೆ ಪದ್ಧತಿ ಇದೆ. ಎಲ್ಲ ನಾವು ಹಳ್ಳಿ ಸುತ್ತಮುತ್ತಲೇ ಕರ್ಕೊಂಡು ಬರ್ತಾಯಿದ್ದೀವಿ. ಏನಿದೆ ನಮ್ಮ ಆಚರಣೆ ವಿಚಾರಣೆಯನ್ನು ನಮ್ಮ ಹಿಂದೂ ಸಂಪ್ರದಾಯನ ನಾವು ಉಳಿಸ್ಕೊಂಡು ಬರ್ತಾಯಿದ್ದೀವಿ. 3 ವರ್ಷಕ್ಕೊಂದ್ಸರಿ ನಡೆಯುವಂಥದ್ದು, ಪ್ರತಿ ವರ್ಷ ಅಲ್ಲ, 3 ವರ್ಷಕ್ಕೊಂದ್ಸರಿ ಒಂದು ಕಡೆ ಪ್ಲೇಗು, ಗಾಂದ್ರ ಮತ್ತು ಡೆಂಗ್ಯೂ ಅದೆಲ್ಲ ಊರಿನ ಜನಕ್ಕೆ ಯಾವುದು ಬರಬಾರ್ದು ಈ ತಾಯಿಗೆ ಪೂಜೆ ಮಾಡೋದು ನಾವು. ಬಿಸಿಲು ಮಾರಮ್ಮ ಗ್ರಾಮ ದೇವತೆ ತಾತ ಮುತ್ತಾತನ ಕಾಲದಿಂದ ಈ ಊರಪ್ಪನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಊರಿನಲ್ಲಿ ಮುಖ್ಯಸ್ಥರು ಈ ಕಾರ್ಯಕ್ರಮದಲ್ಲಿ ಹಳೆ ಪದ್ಧತಿ ಒಂದ್ಸತಿ ಯಾವಾಗ ಪ್ರತಿ ವರ್ಷ 3 ವರ್ಷಕ್ಕೊಂದ್ಸತಿ ಮಾಡ್ತೀವಿ ಲಾಲ್ಬಾಗ್ ಪರೇಡ್. ಇವತ್ತೇನು ಪೂಜೆ ಇವತ್ತು ದೇವರಿಗೆ ಬಿಸಿಲು ಮಾರಮ್ಮನ ನೀರನ್ನು ಅಭಿಷೇಕ ಮಾಡಿ, ಆಮೇಲೆ 3 ಗಂಟೆ ಮೇಲೆ ಪೂಜೆ ಮಾಡಿ, ಉಯ್ಯಾಲೆ ಪೂಜೆ ಮಾಡಿ, ಸಿಡಿರಣ ಎತ್ಕೊಂಡು ಎಲ್ಲ ಇದೆ. ಈ ಒಂದು ಜಾತ್ರಾ ಮಹೋತ್ಸವ ಬಂದು ನಾವು 5 ವರ್ಷದಿಂದ ಮಾಡ್ತೀವಿ. ದೊಡ್ಡಮಾವಳ್ಳಿ, ಉಪ್ಪಾರಳ್ಳಿ, ಸತ್ಯಪುರ ದೇವಸ್ಥಾನ, ಆಮೇಲೆ ನಮ್ಮ ಸುಧಾರನಗರ, ಆಮೇಲೆ ಇಷ್ಟು ಗ್ರಾಮಸ್ಥರು ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ. ಇಷ್ಟು ವಿಜೃಂಭಣೆಯಿಂದ ನನ್ನ ಪ್ರಕಾರ ಬೆಂಗಳೂರಲ್ಲಿ ಯಾವುದೇ ಒಂದು ಊರಲ್ಲಿ ನಡೆಯುವಂಥದ್ದಿಲ್ಲ ಇದು. ಅಂದರೆ ಈಗ ಹಳ್ಳಿ ಸೊಗಡು ಹಳ್ಳಿಗಳ ಕಡೆ ನಡೀತಿದೆ. ಈಗ ಹಳ್ಳಿ ಸೊಗಡನ್ನ ಇದನ್ನು ಹಿಂಗೆ ಉಳಿಸ್ಕೊಂಡು ಬರ್ತಾ ಇರೋದು. ನಾವು ಮಾಡ್ತಾರೆ ಇಲ್ಲ ಅಂತಲ್ಲ, ಬೆಂಗಳೂರಲ್ಲಿ ಇನ್ನೂ ಕೆಲವು ಕಡೆ ಮಾಡ್ತಾರೆ. ಆದರೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಹಳ್ಳಿ ಸೊಗಡು ಜಾತ್ರೆ ಮಾಡೋದು ನಮ್ಮ ಒಂದು ಆರೋಗ್ಯಗಳು ಅಂತ ಸೇರಿ ನಾವು ಹೇಳೋಕ್ಕೆ ಹೆಮ್ಮೆ ಪಡ್ತೇವೆ. ಸಮಸ್ತ ನಾಗರಿಕ ಬಂಧುಗಳಿಗೆ ಯಾರ್ಯಾರು ಈ ಹಬ್ಬನ ಈ ಒಂದು ಗ್ರಾಮ ಮಹೋತ್ಸವನ ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಎಲ್ರಿಗೂ ನಾವು ಅವರೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತೀವಿ. ದೇವರು ಆ ಮಾರಮ್ಮ ಅವ್ರಿಗೆ ಆಯುಷು ಐಶ್ವರ್ಯ ಶಕ್ತಿ ಕಾಪಾಡಲಿ.